ಹಾಯ್. ಶೀತ, ಕೆಮ್ಮು, ಜ್ವರ, ಗಂಟ್ಲು ನೋವು, ಕಫ ಇದಕ್ಕೆಲ್ಲದಕ್ಕೂ ಒಂದು ಒಳ್ಳೆ ಮನೆ ಮದ್ದನ್ನ ಹೇಳ್ತೀನಿ. ಇದಕ್ಕೆ ಬೇಕಾಗಿರೋದು ಬರೇ 3 ಇಂಗ್ರೀಡಿಯೆಂಟ್: ಈರುಳ್ಳಿ, ಶುಂಠಿ ಹಾಗೆ ಪೆಪ್ಪರ್ ಪೌಡರ್. ಇದನ್ನ ನಾವು ಒಂದು ಕಷಾಯ ಮಾಡಬೇಕು. ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. 3 ಗ್ಲಾಸ್ ನೀರಿಗೆ 1 ದೊಡ್ಡ ಈರುಳ್ಳಿ, 2 ದೊಡ್ಡ ಶುಂಠಿ, 2 ಸ್ಪೂನು ಪೆಪ್ಪರ್ ಪೌಡರನ್ನು ಹಾಕಿ 2 ಗ್ಲಾಸ್ ಆಗೋ ತನಕ ಲೋ ಫ್ಲೇಮಲ್ಲಿ ಕುದಿಸಬೇಕು. ಉಪ್ಪು ಹಾಕಬೇಕಾಗಿಲ್ಲ, ಬೆಲ್ಲನೂ ಹಾಕಬೇಕಾಗಿಲ್ಲ, ಹಾಗೇನೆ ಕುಡಿಬಹುದು. ಈ ಕಷಾಯವನ್ನ ಮಕ್ಕಳಿಗೆ ಕೊಡುವಾಗ ಒಂದು ಸಣ್ಣ ತುಂಡು ಬೆಲ್ಲವನ್ನ ಹಾಕಿ ಕೊಡಿ. ಈ ಕಷಾಯವನ್ನ ದಿನದಲ್ಲಿ 3 ಹೊತ್ತು ಸೇವನೆ ಮಾಡೋದ್ರಿಂದ ಶೀತ ಆಗಿರ್ಲಿ, ಕಫ ಆಗಿರ್ಲಿ, ಜ್ವರ, ಗಂಟ್ಲು ನೋವು ಎಲ್ಲನೂ ಒಂದೇ ದಿನದಲ್ಲಿ ಕರಗಿ ಹೋಗುತ್ತೆ. ಟ್ರೈ ಮಾಡಿ ನೋಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಬಾಯ್.